ಮರೆಯಾದೆಯ ಗುರುವೇ ಮರೆಯಾದೆಯ ಮರೆಯಾದೆಯ ಗುರುವೇ ಮರೆಯಾದೆಯ ನಾಳೆ ಬರುವ ಕಲಿಯ ಸಾರಿ ನಾಳೆ ಬರುವ ಕಲಿಯ ಸಾರಿ ಪಾತಾಳ ಲೋಕವ ಸೇರಿ ಮರೆಯಾದೆಯ ಒಪ್ಪಿಕೊಂಡ ಪುರದಲ್ಲಿ ನೀನು ಮಂಟೇದ ಸ್ವಾಮಿಯಾಗಿ ನೆಲೆಯಾದೆಯ ಮರೆಯಾದೆಯ ಗುರುವೇ ಮರೆಯಾದೆಯ. ನಮಸ್ತೆ ಸ್ನೇಹಿತರೆ, ಈ ಹಾಡು ಕೂಡ ನಾನು ಬರೆದು ರಾಗ ಸಂಯೋಜನೆ ಮಾಡಿದ್ದೀನಿ. ಇದನ್ನು ಡಾಕ್ಟರ್ ಮಳವಳ್ಳಿ ಮಹಾದೇವ ಸ್ವಾಮಿ ಅವರು ಕಂಠಸಿರಿಯಿಂದ ಬಹಳ ಅದ್ಭುತವಾಗಿ ಹಾಡಿದ್ದಾರೆ. ಈ ಹಾಡು ಹುಟ್ಟಿದ ಸನ್ನಿವೇಶ ಹೇಗೆ ಅಂತಂದರೆ, ಆ ಕಥೆಯನ್ನು ನೀವೆಲ್ಲ ಕೇಳಿದಿರಿ. ಆ ಕಥೆಯಲ್ಲಿ ಮಂಟೇಸ್ವಾಮಿಯವರು ದರಗೆ ದೊಡ್ಡವರು ತಾವು ಬಂದಂಥ ಉದ್ದೇಶಿತ ಕಾಯಕ ಮುಗಿದ ನಂತರ ನಾನು ಇನ್ನು ಕಲಿ ಹೆಚ್ಚಿಬಿಡ್ತದೆ, ಕಾಲಜ್ಞಾನ ಹೆಚ್ಚುತ್ತೆ, ಕಲಿ ಬರ್ತಾ ಇದ್ದಾರೆ, ನಾನು ಪಾತಾಳ ಲೋಕದಲ್ಲಿ ಮರೆಯಾಗ್ಬಿಡ್ತೀನಿ ಅಂತ ಶಿಷ್ಯಂದರಿಗೆ ಹೇಳ್ತಾರೆ. ರಾಚಪ್ಪಾಜಿಯವ್ರಿಗೆ, ದೊಡ್ಡಮ್ಮ ತಾಯಿಯವ್ರಿಗೆ, ಸಿದ್ದಪ್ಪಾಜಿಯವ್ರಿಗೆ, ಚೆನ್ನಜಮ್ಮನವ್ರಿಗೆ. ಆವಾಗ ಪಾತಾಳ ಬಾವಿಯಲ್ಲಿ ಅವರು ಐಕ್ಯವಾದ ಮೇಲೆ ಆ ಬಾವಿಯ ಮೇಲೆ ಒಂದು ಭಾರಿಯ ಬಂಡೆಯನ್ನು ಇಟ್ಬಿಟ್ಟು 4 ದಿಕ್ಕಿಗೆ ಈ ಶಿಷ್ಯರು ಹೋಗ್ತಾರೆ. ಹೋಗುವಾಗ ಅಲ್ಲಿ ಆ ಸನ್ನಿವೇಶಕ್ಕೆ ಒಂದು ಹಾಡನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಪ್ಲ್ಯಾನ್ ಮಾಡಿದೆ. ಯಾವ ರೀತಿ ಹಾಕ್ತೀರಿ, ಏನು ಮಾಡ್ಬೋದು ಅಂತ ಹೇಳಿದ್ರು. ಆವಾಗ ಈ 4 ಜನ ಶಿಷ್ಯಂದರು 1-2 ಸಾಲುಗಳನ್ನು ಹೇಳಿಕೊಳ್ಳಿ ಅಂತ ಹೇಳಿ ಈ ಒಂದು ಸಾಂಗನ್ನು ಮರೆಯಾದೆಯ ಗುರುವೇ ಮರೆಯಾದೆಯ, ನಾಳೆ ಬರುವ ಕಲಿಯನ್ನು ಸಾರಿ ಪಾತಾಳ ಲೋಕದಲ್ಲಿ ಮಂಟೇಸ್ವಾಮಿಯಾಗಿ ನೀವು ನೆಲೆಯಾದೆಯ ಅಂಥೇಳಿ 4 ಜನ ಶಿಷ್ಯರು ಆಡಿಕೊಂಡು ಪೂರ್ವ ಪಶ್ಚಿಮ ದಕ್ಷಿಣ ಉತ್ತರಗಳಿಗೆ ಮರೆಯಾಗಿ ಹೋಗಿ ಅವರವರ ಕ್ಷೇತ್ರಗಳಲ್ಲಿ ನೆಲೆಯಾಗ್ತಾರೆ. ಈ ಸನ್ನಿವೇಶಕ್ಕೆ ಈ ಗೀತೆ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಆರ್ ರವಿಕುಮಾರ್ ಅಫಿಷಿಯಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.